ಸರಿಯಾಗಿ ಹೊಂದಿಸಿ. ಇದೊಂದು ಆಡುಭಾಷೆಯ ಹಿತನುಡಿ. ಅತಿಯಾದರೆ ಅಮೃತವೂ ವಿಷ. ಇದೊಂದು ಕನ್ನಡದ ನಾಣ್ಣುಡಿ. ಹುಣಸೆ ಮುಪ್ಪಾದರೆ ಹುಳಿ ಮುಪ್ಪೆ. ಇದೊಂದು ನಾಣ್ಣುಡಿ. ಕುಂಬಾರನಿಗೆ ವರುಷ, ದೊಣ್ಣೆಗೆ ನಿಮಿಷ. ಇದು ಕನ್ನಡದ ಪದ. ದಯವೇ ಧರ್ಮದ ಮೂಲವಯ್ಯ. ಇದು ಯಂಡಮೂರಿ ವೀರೇಂದ್ರನಾಥ್ ಬರೆದಿರುವ ಜನಪ್ರಿಯ ಕಾದಂಬರಿಯ ಹೆಸರು. ಬಿಳಿ ಸೀರೆ ಕಪ್ಪಂಚು. ಇದೊಂದು ತೆಲುಗಿನ ಖ್ಯಾತ ಲೇಖಕರ ಹೆಸರು. ಯಂಡಮೂರಿ ವೀರೇಂದ್ರನಾಥ. ಇದು ಕನ್ನಡ ಹೆಸರಾಂತ ಸಾಹಿತಿ, ಗೀತರಚನೆಕಾರ, ನಿರ್ಮಾಪಕರು, ನಿರ್ದೇಶಕರೂ ಹೌದು. ಅವರ ಹೆಸರು ಹುಣಸೂರು ಕೃಷ್ಣಮೂರ್ತಿ. ಇದೊಂದು ಕನ್ನಡದ ಪದ. ಆನೆಯ ಮೇಲೆ ಅಂಬಾರಿ. ಇದೊಂದು ಕನ್ನಡ ಕವಿಯ ಹೆಸರು. ಕುಪ್ಪಳ್ಳಿ ವೆಂಕಟಪ್ಪ ಪುಟ್ಟಪ್ಪ. ಇದೊಂದು ಕನ್ನಡ ಪದ. ತಾಯಿಯೇ ಮೊದಲ ಗುರು. ಇದೊಂದು ಕನ್ನಡ ಪದ. ಅವಸರವೇ ಅಪಘಾತಕ್ಕೆ ಕಾರಣ. ಇದು ಒಂದು ಕನ್ನಡದ ಪದ. ನಯನ ಮನೋಹರ ದೃಶ್ಯ. ಇದು ಒಂದು ಕನ್ನಡದ ಪದ. ಮನೆಯೇ ಮೊದಲ ಪಾಠಶಾಲೆ. ಇದು ಒಂದು ಕನ್ನಡದ ಪದ. ಅಂಕು ಡೊಂಕಿನ ದಾರಿ. ಇದೊಂದು ಕನ್ನಡದ ಪದ. ಬದುಕು ಜಟಕ ಬಂಡಿ. ಇದೊಂದು ನಾಣ್ಣುಡಿಯ ಪದ. ಆಳಾಗಿ ದುಡಿ ಅರಸನಾಗಿ ಉಣ್ಣು. ಇದೊಂದು ಕನ್ನಡದ ಪದ. ಆಡಂಬರದ ಮದುವೆ. ಇದೊಂದು ನಾಣ್ಣುಡಿ. ಕೈ ಕೆಸರಾದರೆ ಬಾಯಿ ಮೊಸರು. ಇದೊಂದು ಕನ್ನಡದ ಪದ. ಹಾಸಿಗೆ ಇದ್ದಷ್ಟು ಕಾಲು ಚಾಚು. ಇದು ಒಂದು ಕನ್ನಡದ ಪದ. 60ಕ್ಕೆ ಹರಳು ಮರಳು. ಇದೊಂದು ಕನ್ನಡದ ಪದ. ಅಧಿಕ ತಾಪಮಾನ. ಇದು ಅವಸರದಲ್ಲಿ ಮಾಡುವ ಕ್ರಮ. ಆತುರದ ನಿರ್ಧಾರ. ಇದು ಬೇಂದ್ರೆಯವರ ಕಾವ್ಯನಾಮ. ಅಂಬಿಕಾತನಯ ದತ್ತ. ಇದೊಂದು ಕನ್ನಡದ ಪದ. ಭರತನಾಟ್ಯ ಕಲಾವಿದೆ. ಇದೊಂದು ಕನ್ನಡದ ಪದ. ಹಾವು ಏಣಿ ಆಟ. ಮೋದಿಯವರು ಪದೇ ಪದೇ ಹೇಳುವ ಪದ. ಮೇರಾ ಭಾರತ್ ಮಹಾನ್. ಇದೊಂದು ಗಾದೆ ಮಾತು. ಅತಿ ಆಸೆ ಗತಿಗೇಡು. ಇದೊಂದು ಕನ್ನಡದ ನಾಣ್ಣುಡಿ. ಗಾಳಿ ಬಿಟ್ಟಾಗ ತೂರಿಕೋ. ಇದೊಂದು ಕನ್ನಡದ ಪದ. ಆಕಸ್ಮಿಕ ಘಟನೆ. ಈ ಪದವನ್ನು ಶುಭ ಸಮಾರಂಭಗಳಿಗೆ ಕರೆಯೋಕೆ ಪತ್ರಿಕೆ ಮೇಲೆ ಹೀಗೆ ಬರೆದಿರುತ್ತಾರೆ. ಮಮತೆಯ ಕರೆಯೋಲೆ. ಇದೊಂದು ಕನ್ನಡದ ಜೋಡು ಪದಗಳು. ಹಗಲು ಇರುಳು. ಹಬ್ಬಗಳಲ್ಲಿ ಮನೆಯ ಬಾಗಿಲ ಮೇಲೆ ಕಟ್ಟುತ್ತಾರೆ.
ತಳಿರು ತೋರಣ. ಇದೊಂದು ನಮ್ಮ ನಾಡಿಗೆ ಸಂಬಂಧಿಸಿದ ಪದ. ಕರುನಾಡ ಕಂಪು. ಇದು ಮುತ್ತೈದೆಯರಿಗೆ ಅವಶ್ಯಕ. ಅರಿಶಿನ ಕುಂಕುಮ. ಹಿಂದಿ ಚಲನಚಿತ್ರದಲ್ಲಿ ಧರ್ಮೇಂದ್ರ ನಟಿಸಿದ್ದಾರೆ. ಗಂಗಾ ತೇರಿ ದೇಶ್ ಮೇ. ಇದು ಒಂದು ಹಿಂದಿ ಚಲನಚಿತ್ರ. ಸನಮ್ ತೇರಿ ಕಸಮ್. ಇದು ಒಂದು ಹಿಂದಿ ಚಲನಚಿತ್ರ. ಪೊಲೀಸ್ ಔರ್ ಮುಜ್ರಿಮ್. ಇದು ದಿಕ್ಕುಗಳ ಹೆಸರು. ಉತ್ತರ ದಕ್ಷಿಣ. ಆ ಕಡೆ ಈ ಕಡೆ. ಅದಲು ಬದಲು. ಕರ್ನಾಟಕದ ನಾಡಹಬ್ಬ. ಮೈಸೂರು ದಸರಾ. ಇದೊಂದು ಗಾದೆ ಮಾತು. ಹೊಟ್ಟೆಗೆ ಹಿಟ್ಟಿಲ್ಲ ಅಂದ್ರೂ ಜುಟ್ಟಿಗೆ ಮಲ್ಲಿಗೆ ಹೂವು. ಇದೊಂದು ಗಾದೆ ಮಾತು. ಸಜ್ಜನರ ಸಂಗವದು ಹೆಜ್ಜೇನು ಸವಿದಂತೆ. ಇದೊಂದು ಕನ್ನಡ ಪದ. ದುಂಡು ಮೇಜಿನ ಪರಿಷತ್ತು.